ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಬಟನ್ ಮೇಲೆ ಪ್ರೆಸ್ ಮಾಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನನ್ನು ಕೂಡ ಪ್ರೆಸ್ ಮಾಡಿಕೊಂಡು ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ. ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಕಳೆದ ವಿಡಿಯೋದಲ್ಲಿ ನಿಮಗೆ RCC ಪೈಪ್ ಯಾವ ಥರ ಹಾಕ್ಬೇಕಂತ ತೋರಿಸಿದ್ದೆ. ಇವತ್ತಿನ ವಿಡಿಯೋದಲ್ಲಿ ಗ್ರೂ ಕಟಿಂಗ್ ಮಾಡೋದಕ್ಕಿಂತ ಮುಂಚೆ ಯಾವ ರೀತಿ ಏನು ಟಿಪ್ಸ್ನ ಫಾಲೋ ಮಾಡಬೇಕಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೇನೆ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಶುರು ಮಾಡ್ತಾ ಇದ್ದೇನೆ. ಫ್ರೆಂಡ್ಸ್, ಗ್ರೂ ಕಟಿಂಗ್ ಮಾಡೋಕ್ಕಿಂತ ಮುಂಚೆ ಸೀಲಿಂಗಲ್ಲಿರೋ ಫ್ಯಾನ್ ಬಾಕ್ಸು, ಜಂಕ್ಷನ್ ಬಾಕ್ಸು ಎಲ್ಲದನ್ನು ಕ್ಲೀನ್ ಮಾಡ್ಕೊಳ್ಳಿ. ಕ್ಲೀನ್ ಮಾಡ್ಕೊಂಡಾದ್ಮೇಲೆ ಒಂದ್ಸರಿ ಸ್ಪ್ರಿಂಗ್ ಹಾಕಿ ರೂಟ್ನ ಚೆಕ್ ಮಾಡ್ಕೊಳ್ಳಿ. ರೂಟ್ನ ಚೆಕ್ ಮಾಡ್ಕೊಂಡು ಪೇಪರ್ ಇಡಿ. ಪೇಪರ್ ಇಡೋದ್ರಿಂದ ನೀವು ನೆಕ್ಸ್ಟು ವೈರಿಂಗ್ ಮಾಡಬೇಕಾದ್ರೆ ನೀವು ಮತ್ತೆ ಯಾವುದೇ ರೀತಿ ಫ್ಯಾನ್ ಬಾಕ್ಸು, ಜಂಕ್ಷನ್ ಬಾಕ್ಸು ಕೀಳೋ ಥರ ಇರಲ್ಲ, ಹೊಡೆಯೋ ಥರ ಇರಲ್ಲ. ಬರೀ ಪೇಪರ್ನ ಕಿತ್ತರೆ ಸಾಕು, ನೀವು ಆರಾಮಾಗಿ ಮತ್ತೆ ವೈರಿಂಗ್ನ ಶುರು ಮಾಡ್ಕೋಬೋದು. ಹೊಡೆಯೋದು ಯಾವುದೇ ರೀತಿ ಇರೋದಿಲ್ಲ. ಇವತ್ತು ನೋಡಿ ಪೇಪರ್ ಯಾವ ಥರ ಇಡಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೇನೆ. ಬನ್ನಿ ನೋಡ್ಕೊಬರೋಣ. ಫ್ಯಾನ್ ಬಾಕ್ಸ್ನ ಕ್ಲೀನ್ ಮಾಡ್ಕೊಳ್ಳಿ. ಫ್ಯಾನ್ ಬಾಕ್ಸ್ನ ಕ್ಲೀನ್ ಮಾಡ್ಕೊಂಡಾದ್ಮೇಲೆ ನೀವು ಪೇಪರ್ ಇಡಬೇಕಾಗುತ್ತೆ. ನೋಡಿ, ಫ್ಯಾನ್ ಬಾಕ್ಸ್ನ ಕ್ಲೀನ್ ಮಾಡ್ತಿದ್ದಾರೆ. ಫ್ಯಾನ್ ಬಾಕ್ಸು, ಜಂಕ್ಷನ್ ಬಾಕ್ಸ್ ಎಲ್ಲದನ್ನು ಕ್ಲೀನ್ ಮಾಡ್ಕೊಳ್ಳಿ. ಕ್ಲೀನ್ ಮಾಡ್ಕೊಂಡಾದ್ಮೇಲೆ ನೀವು ಪೇಪರ್ ತುರುಕಿ, ಅದಕ್ಕೆ ಪೇಪರ್ ರೂಟ್ ಚೆಕ್ ಮಾಡ್ಕೊಂಡು ಪೇಪರ್ ತುರುಕಿ. ನೋಡಿ, ರೂಟ್ ಚೆಕ್ ಮಾಡ್ತಾ ಇದ್ದಾನಲ್ಲ, ಈ ಥರ ರೂಟ್ ಚೆಕ್ ಮಾಡ್ಕೊಳ್ಳಿ. ರೂಟ್ ಚೆಕ್ ಮಾಡೋದ್ರೆ ನಿಮ್ಗೆ ಏನು ಹೆಲ್ಪ್ಫುಲ್ ಅಂದರೆ, ನೀವು ಯಾವುದಾದ್ರು ಪೈಪ್ ಪ್ಯಾಕ್ ಆಗಿದ್ರೆ ನಿಮಗೆ ಈಗಲೇ ಗೊತ್ತಾಗ್ಬಿಡುತ್ತೆ. ಬೇರೆ ಕಡೆಯಿಂದ ಅದ್ರ ರೂಟು ಮಾಡ್ಕೊಬಿಡ್ಬೋದು. ಹಾಗಾಗಿ ರೂಟ್ ಚೆಕ್ ಮಾಡ್ಕೊಂಡು ತುಂಬ ಒಳ್ಳೆಯದು. ಈ ಥರ ಪೇಪರ್ನ ತುರುಕಿದ್ರೆ ನೀವು ನೆಕ್ಸ್ಟ್ ವೈರಿಂಗ್ ಮಾಡಬೇಕಾದ್ರೆ ಜಸ್ಟ್ ಬರೀ ಪೇಪರ್ನ ಕಟಿಂಗ್ ಪ್ಲೇರಲ್ಲಿ ಕಿತ್ಬಿಟ್ರೆ ಸಾಕು, ಆರಾಮಾಗಿ ನೀವು ವೈರಿಂಗ್ನ ಮಾಡ್ಕೊಬಿಡ್ಬೋದು. ನೋಡಿ, ಸಾಕಷ್ಟು ಮಾಡಿದ್ರೆ ಸಾಕು. ಇದನ್ನು ನೀವು ಕಾಲಮ್ಗಳಲ್ಲಿ ಪೀಸ್ ಪೈಪ್ನ ಡ್ರಾಪ್ ಇಳಿಸ್ಕೊಳ್ಳಿ. ಸ್ವಲ್ಪ ಪೀಸ್ ಪೈಪ್ನ ಕಟ್ ಮಾಡಿ ಡ್ರಾಪ್ ಹಾಕಿಬಿಟ್ರೆ ನೀವು ನೆಕ್ಸ್ಟು ಗೋಡೆ ಬಂದಮೇಲೆ ಗೋಡೆಯಿಂದ ಗ್ರೂ ಕಟಿಂಗ್ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಕಾಲಮ್ಗಳಿಗೆ ಈ ಥರ ಪೀಸ್ ಪೈಪ್ನ ಹಾಕಿಬಿಡಿ. ಪ್ಲಾಸ್ಟಿಕ್ ಮಾಡಾದ್ಮೇಲೆ ನೀವು ಆರಾಮಾಗಿ ಗೋಡೆ ಬರುತ್ತಲ್ಲ, ಅವಾಗ ನೀವು ಗ್ರೂ ಕಟಿಂಗ್ ಮಾಡ್ಕೋಬೋದು.